ಶೋಭಾ, ನಿಮ್ಮ ಮನೆ ಗುಡಿಸಲುವಾದರೂ ನಿಮ್ಮೆಲ್ಲರ ಮನಸ್ಸು ಚಕ್ಕಾಗಿಯೇ ಇದೆ. ಯಾಕೆ ಶೋಭಾ, ಒಂಥರ ಮೌನವಾಗಿದೆಯಲ್ಲ? ಓಹೋ, ನಿಮ್ಮಣ್ಣ ನರಸಿಂಹ ಜೈಲಿಗೆ ಹೋಗಿದ್ದಾನೆಂದು ನಿನಗೆ ಈ ಚಿಂತೆನಾ? ಹುಚ್ಚಿ, ನಾನು ನಿನ್ನ ಕೈ ಹಿಡಿದು ಗಂಡನಾಗಬೇಕಾದರೆ ನೀನಾವುದಕ್ಕೂ ಚಿಂತಿಸಬೇಡ. ನಿಮ್ಮಣ್ಣನನ್ನು ಬಿಡಿಸುವ ಭಾರ ನನಗಿದೆ. ಈಗ ನೀವೇ ನನ್ನ ಪಾಲಿನ ದೇವರು. ಮಲತಾಯಿ ಮಸ್ತರದಲ್ಲಿ ಸಿಲುಕಿದ ನಾನು ತಾಳಿ ಇಲ್ಲದೆ ಹೇಳ್ತಾನೇ ಇರಲಿ. ಶೋಭಾ, ನಿನಗೇಕೆ ಆ ತಾಳಿಯ ಚಿಂತೆ? ನಾಳೆನೇ ಒಂದು ಒಳ್ಳೆಯ ಮುಹೂರ್ತ ನೋಡಿ ನಿನ್ನ ಅಣ್ಣನೆದುರಿಗೆ ನಿನ್ನ ತಾಳಿ ಕಟ್ಟಿ ಬಿಡುತ್ತೇನೆ, ಆಯ್ತೆ? ನಿಜವೇ? ನಿಜವನ್ನರಿಯದೆ ನನ್ನ ಮನಸ್ಸು ಕದ್ದಿರುವೆ. ಏನೇ ಕಳ್ಳಿ? ಪ್ರಿಯತಮೇ ಬಾ, ಪ್ರಿಯತಮೇ ಬಾ, ಪ್ರಿಯತಮೇ ಬಾ, ಪ್ರಿಯತಮೇ. ಹಾ ಶೋಭಾ, ನಿಮ್ಮ ಅಣ್ಣ ಬರುವ ವೇಳೆ ಆಯ್ತು. ನಾನಿನ್ನ ಬರಲೇ?
ಯಾವುದನ್ನು ನಂಬಿ ಬದುಕಬೇಕು ಹೆಣ್ಣು? ಇತ್ತ ನನ್ನ ತಂದೆ ಸತ್ತು ಮಲತಾಯಿ ಕಾಟ, ನನ್ನನ್ನ ಜೈಲಿಗೆ ಹೋದ ಪರದಾಟ, ಈಗ ನನಗೆ ತಾಳಿ ಇಲ್ಲದೆ ವಿಧಿಯ ಆಟ. ಮಾ ಇದೇನಿದು? ಶೋಭಾ, ಇದೇನಮ್ಮ ಸುಸ್ತಾಗಿದೆಯಲ್ಲ, ಯಾಕೆ ಮೇಲೆ ಹುಷಾರಿಲ್ಲವೇ? ಹಾಗೇನಿಲ್ಲಣ್ಣ, ಯಾಕೋ ಅಣ್ಣನ ನೆನಪಾಗಿ ಸ್ವಲ್ಪ ಮೂರ್ಛೆ ಬಂದಂತಾಯ್ತು ಅಷ್ಟೇ. ಜೈಲಿಗೆ ಹೋದ ಅಣ್ಣನ ಬಗ್ಗೆ ಚಿಂತಿಸಬೇಡಮ್ಮ, ಅವನು ನನ್ನ ತಮ್ಮ. ಅನ್ನದಾತನ ಕೊಲೆ ಅವನು ಎಂದಿಗೂ ಮಾಡಲಾರದಮ್ಮ, ಮಾಡಲಾರ. ಇದರಲ್ಲಿ ರಾಜನ ಕೈವಾಡಿ ಹೋದೆಯಮ್ಮ, ಇದಕ್ಕೆ ಅವರೇ ಕಾರಣರು. ಏನು, ನನ್ನನ್ನ ಕೊಲೆಗಾರನಲ್ಲವೇ? ಇದಕ್ಕೆ ಅಗ್ನಿರಾಜ್ ರವಿರಾಜರೇ ಕಾರಣರೇ? ಅಣ್ಣ ಅಣ್ಣ, ತಂಗಿ ಶೋಭಾ, ಬೇಗ ಹೋಗಿ ಡಾಕ್ಟರ್ನ ಕರೆದುಕೊಂಡು ಬರ್ತೀರಮ್ಮ. ಬನ್ನಿ ಡಾಕ್ಟ್ರೇ, ಬನ್ನಿ. ಬೇಗ ನನ್ನ ತಂಗಿಗೆ ಯಾವ ಕಾಯಿಲೆ ಅಂತ ವಿಚಾರಣೆ ಮಾಡಿ. ಆಯ್ತು ಬಸವಂತ. ಬಸವಂತ, ಈಗ ನಿಮ್ಮ ತಂಗಿ ಏನಾಗಿದೆ ಡಾಕ್ಟ್ರೇ? ಬಸವಂತ, ಈಗ ನಿಮ್ಮ ತಂಗಿ 3 ತಿಂಗಳು ಗರ್ಭಿಣಿ ಹೊತ್ತಿದ್ದಾರೆ ಬಸವಂತ. ನಾನಿನ್ನು ಬರ್ತೀನಿ ಬಸವಂತ. ಶೋಭಾ, ನೀನೀಗ ಗರ್ಭವತಿ. ಎಲೆ ಚಾರಣಿ, ಅಣ್ಣ ನುಡಿ ಬೇಡಲೇ ಇನ್ನೊಂದು ಸಾರಿ ಅಣ್ಣ ಎಂದು. ನೀನು ಗರ್ಭವತಿ ಎಂದು ಸುದ್ದಿ ತಿಳಿಯುವ ಮುನ್ನವೇ ನೀನು ಸತ್ತು ಹೋಗಿದ್ದರೆ ನನ್ನ ತಂಗಿ ಸಂತೋಷದಿಂದ ಸತ್ತಳೆಂದು ನಿನ್ನ ಮಣ್ಣು ಕೊಡ್ತಿದೆಯಲ್ಲಮ್ಮ. ಆದ್ರೆ ಆದ್ರೆ ನೀ ಮಾಡಿದ ಈ ಕೆಲಸ ಆದರದ ಕೆಲಸವಮ್ಮ, ಆದರದ ಕೆಲಸ. ಅಣ್ಣ, ಹಿಂದೆ ಸತ್ತು ಹೋದನವ್ವ ನಿನ್ನಣ್ಣ ನಿನ್ನ ಪಾಲಿಗೆ. ತಂದೆ ಸತ್ತು ಮಲತಾಯಿಗೆ ತನ್ನ ತಂಗಿ ಘಾಸಿಯಾಗಬಾರದೆಂದು ಈ ನನ್ನ ಹೃದಯ ಪಂಜರದಲ್ಲಿ ತಿಟ್ಟಕೊಂಡ ನಿನ್ನ ಅಣ್ಣನ ಮುಖಕ್ಕೆ ಮಸಿ ಬೆಳೆದಲೇ ಹೇಸಿ ಹೆಂಡೆ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ಹೇಳೋ, ಅವನು ಯಾವ ನಿನ್ನ ಪ್ರಿಯಕರನೆಂದು? ಅಣ್ಣ, ಅವ್ರ ಹೆಸರನ್ನ ನಾನು ನಿನಗೆ ಹೇಗೆ ಹೇಳಲಿ? ಮದುವೆ ಮಾಡದೆ ಈ ಸ್ಥಿತಿಗೆ ತಂದದ್ದು ಒಂದು ಪಾಪ. ಮತ್ತೆ ನಿನ್ನ ಕೊಲೆ ಮಾಡಿ ನಾನ್ಯಾವ ಪಾಪ ಕಟ್ಟಿಕೊಳ್ಳಲಿ ಅಮ್ಮ? ಶೋಭಾ, ಶೋಭಾ, ನೀ ಇಂಥ ಏಸಿ ಕೆಲಸ ಮಾಡುವುದಕ್ಕಿಂತ ಮುಂಚಿತವಾಗಿ ಈ ನಿನ್ನ ಅಣ್ಣನಿಗೆ ಒಂದೇ ಒಂದು ತೊಟ್ಟು ವಿಷ ಹಾಕಿ ಕೊಲ್ಲಬೇಕಿತ್ತಮ್ಮ. ನಾನೇ ಸಂತೋಷದಿಂದ ಸಹಿತಿದ್ದೆ. ಶೋಭಾ, ಹೋಗು, ನೀನು ನನ್ನ ಕಣ್ಣು ಮುಂದೆ ನಿಲ್ಲಬೇಡ, ಹೊರಟು ಹೋಗಲಿಂದ. ಅಣ್ಣ, ದಾರಿ ತಪ್ಪಿದ ಈ ನಿನ್ನ ತಂಗಿಗೆ ಇದು ಒಂದೇ ಒಂದು ಸಲ ದಾರಿ ತೋರಿಸಣ್ಣ. ದಯವಿಟ್ಟು ದಯವಿಟ್ಟು ಮುಳ್ಳಿಗೆ ಎಸೆಬೇಡಣ್ಣ, ನಿನ್ ಕಾಲಿಗೆ ಬೀಳ್ತೀನಣ್ಣ. ಇಂಥ ಹೇಸಿ ಕೆಲಸ ಮಾಡಿ ನಿನ್ನಣ್ಣನ ಕಾಲಿಗೆ ಬಿತ್ತು ಪಾಪದ ಹೊದಿಕೆ ಹೊಚ್ಚಬೇಡಬ್ಬ. ಹೋಗು, ಈ ನಿನ್ನ ಗರ್ಭಕ್ಕೆ ಯಾರು ಕಾರಣೀಭೂತರಾಗಿದ್ದರೋ ಅವರ ಕಾಲಿಗೆ ಬೀದಿ ಬೇಡಿಕೊಂಬ, ನನಗೆ ಸರಿಯಾದ ದಾರಿ ತೋರಿಸು ಎಂದು. ಅಣ್ಣ, ದಯವಿಟ್ಟು ನಾನು ಮಾಡಿದ ತಪ್ಪನ್ನು ಕ್ಷಮಿಸ್ಬೇಡಣ್ಣ, ಕ್ಷಮಿಸ್ಬೇಡು. ಕ್ಷಮೆ, ಈ ಮನೆಯಲ್ಲಿ ಹುಲಿಯಂತ ಅಣ್ಣಂದರಿದ್ದರು. ಈ ಬಣ್ಣದ ಬಿಡಾಡಿ ಆಟ ಆಡುವುದನ್ನು ಕಂಡು ನಾನು ನಿನ್ನನ್ನು ಕ್ಷಮಿಸಬೇಕೆನ್ನಮ್ಮ. ಪತಿವರ್ತಿಯಾಗಿ ಮುತ್ತೈದು ಸ್ಥಾನ ಹೊತ್ತುಕೊಂಡು ಗಂಡನ ಮನೆಗೆ ಹೋಗಬೇಕಾದ ಈ ಹೆಣ್ಣು ತನ್ನ ಹೆಣ್ಣುತನವನ್ನೇ ಕಳೆದುಕೊಂಡಿದ್ದಾಳೆ ಎಂದು ನಿನ್ನನ್ನು ಕ್ಷಮಿಸಬೇಕೇ? ಇಲ್ಲ ಇಲ್ಲ, ಈ ಮಾತನ್ನು ಆ ನಿನ್ನ ನಲ್ಲನಲ್ಲೇ ಕೇಳಿಕೋ. ಹೇಗಣ್ಣ
ಅವ್ರ ಹೆಸರನ್ನ ನಾನಿನ ಹೇಗನ ಹೇಳಲಿ? ಇದು ಈ ನಿನ್ನ ಗರ್ಭಕ್ಕೆ ಕಾರಣದವ್ರ ಹೆಸರು ಹೇಳೋದಕ್ಕೆ ನಿನಗೆ ಎಷ್ಟೊಂದು ಮರ್ಯಾದೆ ಕಾಡಿದರೆ ನಾಡಿಗೆ ಶಿವನಾಗಿ ಮೆರೆಯುವ ನನ್ನ ತಮ್ಮ ನರಸಿಂಹನ ಮರ್ಯಾದೆ ಏನು ಶೋಭಾ? ಶೋಭಾ, ನನ್ನ ತಮ್ಮ ನರಸಿಂಹ ದಾರಿ ಹಿಡಿದು ಹೊರಟರೆ ಮುತ್ತೈದೆಯರು ತಮ್ಮ ತಲೆ ಮೇಲಿನ ಸೆರಗವನ್ನು ತೆತ್ತ ಬಿಟ್ಟು ನೋಡಿ ನಡೆದುಕೊಳ್ಳುತ್ತಾರಮ್ಮ. ಅಂತದ್ರಲ್ಲಿ ತನ್ನ ಸ್ವಂತ ತಂಗಿಯೇ ಜಾರಣಿ ಎಂದು ಗೊತ್ತಾದರೆ ನನ್ನ ತಮ್ಮ ನರಸಿಂಹ ಬದುಕಿ ಉಳಿಬಹುದೇ ಶೋಭಾ? ಬದುಕಿ ಉಳಿಬಹುದೇ? ಅವನಿಗೆ ಹೃದಯಘಾತವಾಗುವುದಮ್ಮ, ಹೃದಯಘಾತವಾಗುವುದು. ಹೇಳಮ್ಮ, ಅವನು ಯಾವ ಚಾಂಡಾಲನೆಂದು? ಹೇಳ್ತೀನಿ. ಈ ನನ್ನ ಗರ್ಭಕ್ಕೆ ಕಾರಣವಾದ ವ್ಯಕ್ತಿ ಬೇರೆ ಯಾರು ಇಲ್ಲ, ಆ ರವಿರಾಜನೇ ಕಾರಣ. ಶೋಭಾ, ಹೋಗಿ ಹೋಗಿ ಹಾವಿನ ಹೊತ್ತಿನಲ್ಲೇ ಕೈ ಇಟ್ಟಿವೆಲೆ ಎಣ್ಣೆ. ನೀನಾಗೆ ಅವನನ್ನು ಪ್ರೀತಿಸಿದೆವು, ಇಲ್ಲ ಅವನೇನಾದರೂ ನಿನ್ನ ಬಲಾತ್ಕಾರದಿಂದ ಪ್ರೀತಿಸಿದನು? ಹಾಗಿದ್ದರೆ ಹೇಳು ಶೋಭಾ, ಈ ವಿಷಯನ ತಮ್ಮ ನರಸಿಂಹನಿಗೆ ಗೊತ್ತಾಗೋದ್ರೊಳಗಾಗಿ ಆ ಪಾಪಿಯ ಕತೆ ಮುಗಿಸುತ್ತೇನೆ. ಇಲ್ಲ, ನಮ್ಮಿಬ್ಬರ ಮನಸ್ಸು ಒಂದಾಗಿ ಪ್ರೀತಿಸಿದ್ದೇವೆ. ದಯವಿಟ್ಟು ನಾನು ಮಾಡಿದ ತಪ್ಪನ್ನು ಕ್ಷಮಿಸ್ಬೇಡಲ್ಲ, ಕ್ಷಮಿಸ್ಬೇಡು. ಇಂಥ ಹೇಸಿ ಕೆಲಸ ಮಾಡಿ ನೀ ಮಾಡಿದ ಕೆಲಸಕ್ಕೆ ಕ್ಷಮಿಸುವ ಶಕ್ತಿ ಕೂಡ ನಾನು ಕಳೆದುಕೊಂಡಿದ್ದೇನಮ್ಮ. ಅಗ್ನಿ ರವಿರಾಜರು ನನ್ನ ತಮ್ಮನ ಹುಟ್ಟ ಕಡುವರಿಗಳು. ಅಂಥದ್ರಲ್ಲಿ ನಿನ್ನ ಗರ್ಭಕ್ಕೆ ಆ ರವಿರಾಜರೇ ಕಾರಣವೆಂದರೆ ಏನು ಮಾಡಲಿ ಅಂತ ಸಹಿಸಿಕೊಳ್ಳಲಿ ಶೋಭಾ? ಹೇಗಾದ್ರೂ ಮಾಡಿ ಸಹಿಸಿಕೊಂಡು ನನಗೆ ಮುತ್ತಿನ ಸ್ಥಾನ ಕೊಡಿಸಣ್ಣ. ದಯವಿಟ್ಟು ನನಗೆ ಮಾಂಗಲ್ಯ ಭಾಗ್ಯವನ್ನು ಕರುಣಿಸಣ್ಣ. ಈ ಜಾರಣಿಯನ್ನು ಶಬ್ದವನ್ನು ಅಳಕಿಸಣ್ಣ. ಜಾರಣಿನ ಶಬ್ದ, ಜಾರಣಿನ ಶಬ್ದ ಕೆತ್ತಿಸಬೇಕಾದರೆ ಹುಣ್ಣಾದ ಕಲೆ ತೆಗೆಯಲು ಕಾಲನ್ನೇ ಕತ್ತರಿಸದಂತೆ. ಹುಣ್ಣಾದ ಕಲೆ ಎಂದಾದ್ರೂ ಹೋಗಬಹುದೇನಮ್ಮ? ನೀನೀಗ ಮಾಯದ ಹುಣ್ಣಿನ ಕಲೆಯದಂತೆ ತಾಯಿ. ತಾಳಿಲ್ಲದೆ ಮಾಡಿದ ನಿನ್ನ ಜಾರತನ ಈ ಸಮಾಜದಲ್ಲಿ ಜಾಗಟೆ ಬಾರಿಸಿ ಹೋಗಿದೆಯಮ್ಮ. ನೀನು ಆ ರವಿರಾಜನ ಸೂಳೆ ಎಂದು. ಅಣ್ಣ, ಏನಿದೆ ಇವಳು ರವಿರಾಜನ ಸೂಳೆ ಎಂದು? ಏನಿಲ್ಲಪ್ಪ, ಶಾಲೆಯಿಂದ ಹೀಗೆ ಬಂದೆ ಸಂಜೆ. ಮುಚ್ಚ ಬಾಯಿನ, ಇಂಥ ಬಣ್ಣದ ಮಾತನಾಡಿ ಈ ಮನೆ ಮರ್ಯಾದೆ ಕಳೆದಿರಿ ನೀವು. ನಿಮ್ಮ ಚರಿತ್ರೆ ನನಗೆ ಚೆನ್ನಾಗಿ ಗೊತ್ತು. ಸಂಜಯ್, ಎಲ್ಲಿದ ನೋಡಿ ಸಂಜಯ? ನಾವೆಲ್ಲ ಮಲ ಮಕ್ಕಳು ಅಂತ ಹೇಳಿ ನನ್ನ ತಾಯಿ ಹೆಸರಿಗೆ ಕಸ ಹೆಸರಿ ಅಂತ ಹೇಸಿ ಕೆಲಸ ಮಾಡ್ಲಿಕ್ಕೆ ನಾಚಿಕೆ ಇಲ್ಲವ ನಿನಗೆ? ಸಂಜಯ್, ಕೆಳಗಿಳಿಸು ಅಲ್ಲಿನ ಕೈನ. ನನ್ನ ಮೇಲೆ ಕೈ ಮಾಡುವ ಅಧಿಕಾರ ನನ್ನ ತಾಯಿಗೆ ಹೊರತು ಬೇರೆ ಯಾರಿಗಲ್ಲ. ಈ ಮನೆಯಲ್ಲಿ ಮಹೇಶ್ ಡಾಕ್ಟರ್ ಹೇಳಿದ ಹಾಗೆ ನಿನ್ನ ತಂಗಿ ಮಾಡಬಾರ್ದ ಕಾರ್ಯ ಮಾಡಿ ಈ ಮನೆತನಕ್ಕೆ ಕಲಂಕ ತಂದಿದ್ದಾಳೆ. ಅವಳು ಮಾಡಿದನ್ನು ನೋಡಿ ನೀವು ಮುಚ್ಚಿಕೊಂಡು ಮೇಲಕ್ಕೆ ಹಾಕುವ ಪೌರುಷವಂತರೆ, ಗೌರವಂತರೆ, ಇಲ್ಲ ತಂಗಿಯ ಕುಣಿತಕ್ಕೆ ತಾಳ ಹಾಕುವ ಬಂಡರು. ಸಂಜಯ್, ಈ ನಿನ್ನ ಅಣ್ಣನ ಒಡಲಿಗೆ ಮತ್ತಿಷ್ಟು ತುಪ್ಪ ಬರೆಸಿ ಬೆಂಕಿ ಹಚ್ಚಬೇಡ ತಮ್ಮ, ಬೆಂಕಿ ಹಚ್ಚಬೇಡ. ತಂಗಿಗೆ ಮಲತಾಯಿ ಕಾಡ್ತಾಳೆ ಅಂತ ಹೇಳಿ ನನ್ನ ತಾಯಿ ಮೇಲೆ ಕೈ ಮಾಡಿ ಬಂದಲ್ಲ, ಇದೇನೆ ನಿನ್ನ ಪೌರುಷ? ಎಂದು ನನ್ನ ಹೆತ್ತ ತಾಯಿ ಸತ್ತು ಈ ತಂಗಿಯನ್ನು ಕಟ್ಟಿಕೊಂಡು ಮಲತಾಯಿ ತುತ್ತಾದನು ಅಂದೇ ಹೋಗಿದೆ ನನ್ನ ಪೌರುಷ. ಈ ದರಿದ್ರೆ ಹೆಣ್ಣು ಈ ಮನೆತನದ ಮಾನವನ್ನೇ ಗಾಳಿಗೆ ತೂರಿ ಬಿಟ್ಟಿತು.
ಬನಿತನಕ್ಕೆ ಬೇಡಾದ ಈ ಹೆಣ್ಣು ಈ ಪವಿತ್ರವಾದ ಭೂಮಿ ಮೇಲೆ ಇರಬಾರದು. ಇವಳು ಸಾಯಲೇಬೇಕು. ನಿಲ್ಲು. ನೀನವಳ ಪ್ರಾಣ ತೆಗೆದು ಈ ಮನೆಯಲ್ಲ, ಸುಡುಗಾಡು ಎಂಬ ಸ್ವಂತ ಸ್ಥಳದಲ್ಲಿ. ಯಾಕೆಂದರೆ ಈ ಮನೆಗೆ ನನ್ನ ತಾಯಿ ಮಲತಾಯಿಯಾಗಿ ತಂದೆ ಕೈ ಹಿಡಿಬೇಕಾದರೆ ಈ ಮನೆ ನನ್ನ ತಾಯಿ ಹೆಸರಿಗೆ ಬರೆದಿದ್ದಾನೆ. ಅಂದ ಹಾಗೆ ಈ ಮನೆ ನನ್ನ ಮನೆ. ಈ ಮನೆಯಲ್ಲಿ ನಿಮಗೆ ಯಾವ ಅಧಿಕಾರವೂ ಇಲ್ಲ. ಮೊದಲು ಕಟ್ಟಿಕೊಂಡು ಹೊರಬೀಳು ಜಾರಡಿ ನಿನ್ನ ತಂಗಿಯನ್ನು. ಸಂಜಯ್, ಸಂಜಯ್, ಇಂದೇಕೆ ಈ ರೀತಿ ಮಾತನಾಡ್ತಿರ್ವಿಯಪ್ಪ? ಹೀಗಾದ ತಪ್ಪನ್ನು ಸರಿಪಡಿಸಿ ನಮ್ಮ ಮಾನ ಉಳಿಸಿಕೊಡಪ್ಪ, ನಮ್ಮ ಮಾನ ಉಳಿಸಿಕೊಡು. ಜಾರಣಿ ಇವಳೆಂದು ಕೂಗಿ ಹೊರಗೆ ಹಾಕಬೇಡ ಸಂಜು, ನಿನ್ನ ಕಾಲಿಗೆ ಬೀಳ್ತೀನಪ್ಪ. ಕಾಲಿಗೆ ಬಿದ್ದರೂ ಕರುಣೆ ತೋರುಣಲ್ಲ ಈ ಸಂಜಯ. ಮೊದಲು ನನಗೆ ನನ್ನ ಮರ್ಯಾದೆ ಮುಖ್ಯ. ತಂದೆ ಕುಳಿತು ಆಸ್ತಿ ಬೇರೆ ಬೇರೆಯಾಗಿ ಮಾಡಿರುವಾಗ ನಿನ್ನ ಭಾಗ ತೆಗೆದುಕೊಳ್ಳೋದು ನನಗೇನು ಅವಶ್ಯಕತೆ ಇಲ್ಲ. ಮೊದಲು ಈ ಮನೆಯಿಂದ ಆಚೆ ದಾಟಿರಿ, ಇಲ್ಲವಾದರೆ ನಾನೇ ನಿಮ್ಮ ಕುತ್ತಿಗೆ ಕೈ ಹಾಕಿ ತಳ್ಳಬೇಕಾದ್ರೆ ನಿಮ್ಮನ್ನು ಎತ್ತರ. ಹೋಗ್ತೀವಪ್ಪ, ಹೋಗ್ತೀವಿ. ತಂದೆ ಮಾಡಿ ಸತ್ತು ಹೋದ ಪಾಪ ಒಂದಾದರೆ ಈ ತಂಗಿ ಮಾಡಿದ ಪಾಪ ಇನ್ನೊಂದು ಆಗಿ ಹೋಗಿದೆ ಈ ನನ್ನ ಬಾಳಿನಲ್ಲಿ. ಈ ತಪ್ಪನ್ನು ಒಪ್ಪಿಕೊಂಡು ಬಾಳ ಸಾಗಿಸಿ ನ್ಯಾಯದಿಂದ ಗೆಲ್ಲಲೇಬೇಕು. ಶೋಭಾ, ನಡಿಯಮ್ಮ, ಹೊರಟು ಹೋಗೋಣ. ಅಣ್ಣ, ನನ್ನಿಂದ ನಿನಗೆ ಏನು ತೊಂದರೆ ಇಲ್ಲಮ್ಮ. ನಿತ್ಯ ಸತ್ಯವು ನನ್ನಲ್ಲಿ ಮೆತ್ತಿಕೊಂಡಿದೆ. ನಿಜವಾದರೆ ಆ ಗಣೇಶ ನಿನಗೆ ತಾಳೆ ಭಾಗ್ಯ ಕರುಣಿಸಲಿ ತಾಯಿ. ಇಲ್ಲವಾದರೆ ಆ ಸೂಳಿಯ ಪಟ್ಟ ನನಗೆ ಖಚಿತವಾಗಲಿ. ನೀನು ಹೆಣ್ಣಾಗಿ ಹುಟ್ಟಿ ನನ್ನ ಒಡೆ ಹುಟ್ಟಿದ ತಪ್ಪಿಗಾಗಿ ನಾನೇ ಶಿಕ್ಷೆ ಅನುಭವಿಸಲೇಬೇಕು ತಾಯಿ, ನಾನೇ ಶಿಕ್ಷೆ ಅನುಭವಿಸಲೇಬೇಕು. ಶೋಭಾ, ನಡಿಯಮ್ಮ, ಎಲ್ಲಿಯಾದ್ರೂ ದೂರ ಹೊರಟು ಹೋಗೋಣ. ನಡಿಯಮ್ಮ. ಭೂಮಿ ಎಂದು ಜನಭಾರ ಎನ್ನುವುದು